ಸಮೋಸ ಮಾಡೈರತ್ತ ನಾವೇ ಇದರ ಬರಿಯಾಟ ಸಮೋಸ ಮಾಡೈರತ್ತ ನಾವೇ ಇದರ ಬರಿಯಾಟ ಬರಹ ಬರೆಯೋ ಹಕ್ಕಿಗೆ ಹಾರುವ ಆಸೆ, ಚುಕ್ಕಿಗೆ ಮಿನುಗುವ ಆಸೆ, ನವಿಲಿಗೆ ನೃತ್ತಿಸುವ ಆಸೆ, ಕೋಗಿಲಿಗೆ ಕೂಗಿ ಹಾಡುವ ಆಸೆ, ಮರಕ್ಕೆ ಪರಿಮಳದ ಆಸೆ, ಈ ಕಾಳಿಂಗನಿಗೆ ಆ ಶಾಂತಿ ಸೀತೆಯರ ಸವಿತೆಯರ ಶೀಲದಾಸೆ. ನಿತ್ಯ ರಸಮಂಜರಿಯಲ್ಲಿ ಭರತನಾಟ್ಯ ಮಾಡುವ ಆ ಸವಿತೆಯನ್ನು ನೋಡುವುದಕ್ಕೆ ಚಂದ. ಆ ಕಾಡ್ಗಣ್ಣಿನ ಕುಡಿ ನೋಟದ ಹುಬ್ಬಿಗೆ ನೆಟ್ಟಾನ ಮೂಗು ಮೈಮಾಟ ಸ್ಮಾರಗಳಿಗೆ ಸೋತು ಹೋಗಿದ್ದಾನೆ ಈ ಕಾಳಿಂಗ. ಯಾವ ಅಮೃತಗಳಿಗೆ ಇಲ್ಲಿ ಬೆರಗಿಳಿದು ಬಂದೆಯೋ ರಂಬೆಯಾಗಿ, ಸಕ್ಕರೆ ಗೊಂಬೆಯಾಗಿ, ಎತ್ತ ಕಡೆ ಕಚ್ಚಿದರೂ ಸಿಹಿ ಇದ್ದಂತೆ. ನಿನ್ನ ಕಚ್ಚಿದ ತುಟಿ ಕಚ್ಚಿದ ತೀರ್ಚಿಕೊಳ್ಳದಿದ್ದರ ನನ್ನ ಹೆಸರು ಕಾಳಿಂಗನೇ ಅಲ್ಲ. ಓಹೋ, ನಾ ಬಯಸಿದ ಹಕ್ಕಿ ಇತ್ತ ಕಡೆನೇ ಬರ್ತಾ ಇದೆ. ಬರಲಿ ಬರಲಿ. ಪ್ಲೀಸ್ ಸರ್, ನನಗೆ ಸ್ವಲ್ಪ ದಾರಿ ಬಿಡ್ತೀರಾ? ಎಸ್ ಮೇಡಮ್, ನಿನ್ನ ಬರುವಕ್ಕೇನೆ ನೋಡಿ ನಿನಗೆ ದಾರಿ ಬಿಡಬೇಕೆಂತು ಜಾತಕ ಪಕ್ಷಿಯಂತೆ ಕಾತುರನಾಗಿ ಕುಂತಿದ್ದೇನೆ. ಈಗ ಬಂದೇ ಬಿಟ್ರೆ ಅಷ್ಟರಲ್ಲಿ ನೀವು ಬಂದೇ ಬಿಟ್ರಲ್ಲ. ಬರಲಿ ನೋಡಿ, ತಾವು ಇಷ್ಟು ಅವಸರದಿಂದ ಎಲ್ಲಿಗೆ ಹೊರಟಿವ್ರಿ? ನೋಡಿ, ನಾನು ಎಲ್ಲಿಗಾದ್ರೂ ಹೊರಡಲಿ, ಅದನ್ನ ತೆಗೆದುಕೊಂಡು ನೀನೇನ ಮಾಡ್ತೀಯೋ ನಾಯಿ? ಅದನ್ನ ಕೇಳಲು ನೀನ್ಯಾರು? ಕೇಳು ಸವಿತಾ ಕೇಳು, ಅರ್ಜುನಿಗಿರಬೇಕಾದ ಬಲ, ಭೀಮನಿಗಿರಬೇಕಾದ ಬಲ, ಕೌರನಿಗಿರಬೇಕಾದ ನೆಲ, ಶಕುನಿಗಿರಬೇಕಾದ ಛಲ, ಅದನ್ನೆಲ್ಲ ಮೈಗೂಡಿಸಿಕೊಂಡಿರುವ ನನಗೆ ಕಾಳಿಂಗ ಅಂತಾರ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾರ್ಟಿ ಸಿದ್ದೇಗೌಡನ ಪರಮಾಪ್ತ ಶಿಕಾರಿ ರಾಜನೂ ಅಂತಾರ. ಓಹೋ, ಅರ್ಥವಾಯಿತು. ಮಾತನಾಡುವ ಅವಶ್ಯಕತೆನೂ ನನಗಿಲ್ಲ. ನೋಡಿ, ನನಗೆ ಸುಮ್ಮನೆ ದಾರಿ ಬಿಡಿ. ನಿನಗೆ ದಾರಿ ಬಿಡಬೇಕಂತ ಈಗ ಅಡ್ಡೈಸಿ ನಿಂತಿದ್ದೇನೆ ಸವಿತಾ. ಯಾಕಂದ್ರ ಈ ವರ್ಷ ನಿನಗೆ ಪೂರ್ತಿ 18 ತುಂಬಿದರು, ಇನ್ನೂ ನಿನಗೆ ತಾಳಿಯ 3 ಗಂಟು ಬಿದ್ದಿಲ್ಲ ಅಂದರ ಪಂಟನಾದ ನಾನು ನಿನ್ನ ಕೊರಳಿಗೆ ಗಂಟು ಹಾಕಿ ನಿನ್ನನ್ನು ನೆಂಟಸ್ತಿಕೆ ಬೆಳೆಸಕೊಂಡು ಬಂದಿರುವೆ. ಕಂಠ ಸಿರಿಯಾದ ನೀನು ಆ ಕಾಮದ
ಆ ಬ್ರಹ್ಮ ಗಂಟಿಗೆ ಒಪ್ಪಿ ನಡೆದರೆ 178 ಎಕರೆ ಜಮೀನ್ದಾರಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ, ಒಪ್ಪಿಕೋ. ಏಯ್ ಮುಚ್ಚೋ ಬಾಯಿ ಅವಿವೇಕಿ. ಹಾದಿ ಹಿಡಿದು ಹೋಗುವ ಒಂಟಿ ಹೆಣ್ಣಿಗೆ ತಾಳಿ ಕಟ್ಟಿ ಮದುವೆ ಆಗೋದು ಹೇಳುವ ನಿನ್ನ ನಾಲಿಗೆ ಸೀಳಿ ಹೋದಿತ್ತು ಎಚ್ಚರ. ನನಗೆ ಎಚ್ಚರ. ಏಯ್! ಅದು ಈ ಶಿಕಾರಿ ರಾಜ ಹುಲಿಗೆ. ಲೇ ಸವಿತಾ, ಕೊರಳಿಗೆ ಹಾವು ಸುತ್ತಿಕೊಂಡು ಹರನೇ ಒಂದು ಕ್ಷಣ ನಡಗಿರುವಾಗ ಈ ಕರಿಕಾಳಿಗೆ ನೀ ಎಂತ ಒಂದು ಹೆಣ್ಣು. ಸೀತೆಯಂತೆ ಹೊತ್ತೊಯ್ದು ಹೋಗುತ್ತದೆ ಎಚ್ಚರ. ಅಹಲ್ಯ ದೇವಿ ಅಂತೇಳಿ ಕಲ್ಲಾಗಿ ಬಿದ್ದಿದ್ದು ನೀ ನೆನದಿಕೋ. ಏಯ್ ನೆನಪಿದೆಯೋ ಮೂರ್ಖ? ಆ ದೇವೇಂದ್ರನ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯ ದೇವಿ. ಅದೇ ಅವಳಿಗೆ ಮೋಸ ಮಾಡ ಇಂದ್ರನ ಮೈತು ಮೈಯೋಡಿ ಹುಟ್ಟಿಸಿದ ನೆನಪಿಲ್ವೇನೋ ನಾಯಿ? ಇತಿಹಾಸ ಬಲ್ಲದೊಂದು ಬೊಬ್ಬೆ ಹೊಡೆಬೇಡ ನನ್ನ ಮುಂದೆ. ಕನಸಿನ ರಾಣಿಯಾದ ನಿನ್ನನ್ನು ಸೀತೆಯಂತೆ ಹೊತ್ತೊಯ್ಯುತ್ತಾನೆ ಎಚ್ಚರ. ಏಯ್ ಮುಚ್ಚೋ ಬಾಯ್ನ. ಅದೇ ರಾಮನ ಸೀತೆಯನ್ನು ಹೊತ್ತೊಯ್ಯುವಾಗ ತನ್ನ ಹತ್ತ ತಲೆಯನ್ನು ಕಳೆದುಕೊಂಡ ಅವಳ ಗಂಡ ಶ್ರೀರಾಮನ ಕೈಯಲ್ಲಿ. ಗಂಡ ನಿಲ್ಲದೆ ನೀನು ತುಂಡು ಬಟ್ಟೆಯಲ್ಲಿ ನಿಲ್ಲಿಸಿ ಮಲ್ಲಿಗೆ ಅಂತ ನಿನ್ನ ಮೈಮನವನ್ನು ಚಪ್ಪರಿಸಿ ಹಾಕಿ ಬಾಳ ಸಪ್ತಪದಿ ತುಳುವೆ ಈ ತಾಳಿ ಕಟ್ಟೆ. ಬಾರೇ ಬಾ, ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ? ಏಯ್ ಬರ್ತಾನೋ ಬಂಡ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ದಿನನಿತ್ಯ ತುಪ್ಪದಲ್ಲಿ ಕೈ ತೊಳೆದು ಕುರಿಯ ಹಾಲು ಕುಡಿದು ನಿಮ್ಮಂತ ಬಂಡರನ್ನು ಸದೆ ಬಡಿಯಲು ಆ ಕೊಡಲಿ ಹಿಡಿದು ನಿಮ್ಮಂತವರನ್ನು ಸಂಹಾರ ಮಾಡಲು ಮಧ್ಯೆ ಬರ್ತಾನೋ ನನ್ನ ಗಂಡನಾಗೆ. ಗಂಡ ನಿಲ್ಲದೆ ಬಾಯಿ ಮಾಡುವ ಬೆದರಿಸಿದ ಹೆಣ್ಣೆ, ಯಾವ ಕಡೆಯಿಂದ ಬರ್ತಾನೆ ಆಡಿನ ಗಂಡ? ಇಂದಿನಿಂದ ನಾನೇ ಪರ್ಮೇಶ್ ಗಂಡ. ಬಾರೆ ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಣ್ಣುಗಳಲ್ಲಿ ಕನ್ನಡ ನಾಡಿನ ಚರಿತೇನೆ ಬರದೆ ಆಕೆಯ ಹೃದಯದಲ್ಲಿ. ವಂದನೆ ಆ ಹೆಣ್ಣಿಗೆ, ಅಭಿನಂದನೆ ಆ ಕಣ್ಣಿಗೆ. ಕನ್ನಡದ ಹೆಣ್ಣನ್ನ ವಂದಿಸಿದ್ರು ಖ್ಯಾತ ಕವಿಗಳು, ಕನ್ನಡದ ಹೆಣ್ಣನ್ನ ಹೋಳಿದ್ರು ಖ್ಯಾತ ಸಾಹಿತಿಗಳು, ಕನ್ನಡದ ಹೆಣ್ಣನ್ನ ಹಾಡಿದ್ರು, ಹೊಗಳಿದ್ರು, ಪೂಜಿಸಿದ್ರು, ಗೌರವಿಸಿದ್ರು, ಕನ್ನಡ ನಾಡಿನ ಜೀವನದಿ ಕಾವೇರಿಗೆ ಹೋಲಿಸಿದ್ರು. ಅಂತ ಕವಿಗಳು ಹುಟ್ಟಿದ ನಾಡಲ್ಲಿ ನೀನು ಹುಟ್ಟಿ ಒಂದು ಒಂಟಿ ಹೆಣ್ಣನ್ನ ಬಲಾತ್ಕಾರ ಮಾಡ್ತಾ ಇದೀಯಾ. ಇದು ನಿನ್ನ ಫಲ ಮರಿ. ಯಥಾ ರಾಜ ತಥಾ ಪ್ರಜೆ ಅಂತ ಹೇಳ್ತಾರೆ. ರಾಜನಂತೆ ಮಂತ್ರಿ, ಮಂತ್ರಿ ಅಂತೆ ಪ್ರಜೆ. ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸಲ್ಪಡುವ ಪ್ರಜಾ ಸರ್ಕಾರ ರಾಜಕೀಯಕ್ಕೆ ತಂದು 7 ಕೋಟಿ ಕನ್ನಡಿಗರ ಆಶೀರ್ವಾದ ಪಡೆದು ಗದ್ದುಗೆ ನೇರಿ ದಿನಕ್ಕೊಂದು ಭೂ ಹಗರಣ, ದಿನಕ್ಕೊಂದು ಗಡಿ ಹಗರಣ, ಅಬಲೆಯರ ಮೇಲೆ ಅತ್ಯಾಚಾರ ಮಾಡೋರಿಗೆ ಅಬಕಾರಿ ಖಾತೆಯಲ್ಲಿ ಮಂತ್ರಿ ಸ್ಥಾನ. ದಟ್ ಈಸ್ ಕರ್ನಾಟಕದ ರಾಜಕಾರಣ. ದೇಶ ಕೊಳ್ಳೆ ಹೊಡೆಯುವ ದೇಶ ದ್ರೋಹಿಗಳಿಗೆ ನಿನ್ನಂತ ಕಾಮುಕ ಪ್ರಜೆಗಳು. ನೋಡು, ಹೆಣ್ಣನ್ನ ಮುಟ್ಟಿ ಮೊದಲೇ ತಪ್ಪು ಮಾಡಿದ್ಯಾ. ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಹೊರಟೋಗಿಲ್ಲಿಂದ. ನನ್ನ ಪ್ರೇಮ ಕದನದಲ್ಲಿ ಅಡ್ಡೈಸಿ ಬಂದವನು ನೀನ್ಯಾವನಲೇ? ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣ 10 ತಲೆ ಕತ್ತರಿಸಿದ ಶ್ರೀರಾಮ. ಇಂದು ಈ ಸವಿತೆಗಾಗಿ ನಿನ್ನ ಚಾಂಡು ಕಡೆಯಲು ಓಡೋಡಿ ಬಂದ ಗಂಡುಗಲಿ ಬಲರಾಮ. ಆ ಗೌಡ ನಿಲ್ಲುವ ಸಮಯನ್ನು ನೋಡಿ ಆ ಕರಿಯನನ್ನು ಕುಸ್ತಿಯಲ್ಲಿ ಗೆದ್ದ ಮಗತ್ರಕ್ಕೆ ಉಂಡ ಎಳಬೇಡ ನನ್ನ ಮುಂದೆ.
ಇವನು ಸ್ಟೇಟ್ ರೌಡಿ ಕಾಳಿಂಗ. ಮನಸ್ಸು ಮಾಡಿದ್ದರ ನಿನ್ನ ಹೆಣ ಇಲ್ಲೇ ಬರುತ್ತದೆ. ಸುಮ್ಮನೆ ಹೊರಟು ಹೋಗೋ. ಲೇ ಸ್ಟೇಟ್ ರೋಡಿ ಲಪ್ಪಂಗ, ನಾನ್ ಯಾರು ಗೊತ್ತಾ? ಸಿಕ್ಕಂತೆ ಕುರಿಗೆ ಹಾಲು ಕುಡಿದು ಮೇರು ಪರ್ವತದಿಂದ ಬೆಳೆದಂತ ಕೆರಳಿದ ಗಂಡು ಹುಲಿ ನಾನು. ನಾನು ಕುಂಡೆಳೆದು ನಮ್ಮ ತಂಟೆಗೆ ಬಂದರೆ ಶಿಕ್ಷಣ ನೀತಿ ತಿಳಿದು ಈ ಕನ್ನಡ ಗರತಿ ಮಾತಿಗೆ ಕ್ಷಮೆ ಕೇಳಿದ್ರಿಂದ ಹೊರಟು ಹೋಗು. ಇಲ್ಲ ಅಂದ್ರೆ ಆ ಚಂದ್ರ ಮೂಡಿ ಬರುವುದೊಳಗಾಗಿ ನಿನ್ನ ರಂಧ್ರಗಳನ್ನು ಕತ್ತರಿಸಿ ಮಣ್ಣಾಗ ಮುಚ್ಚಿ ಬಿಡ್ತಾನೋ. ಹುಷಾರ್. ಕ್ಷಮೆ ಎಂಬ ಪದ ಈ ಕಾಳಿಂಗನ ಡಿಕ್ಷನರಿಯಲ್ಲೇ ಇಲ್ಲ. ಏ ಬಲರಾಮ, ಈ ಹೆಣ್ಣು ಒಂದು ದಿನ ನನಗೆ ಕಣೋಯೇ. ಕಾಳಿಂಗ, ಈ ಹೆಣ್ಣನ್ನ ನಿನ್ನ ಕೈಗೆ ಒಪ್ಪಿಸಿ ಹೋಗಾಕ ನಾನೇನು ಹೇಳಿದ ಕುಳಿದಾಗ ಹುಟ್ಟಿಲ್ಲಲೇ ಮಗನ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಅರಿಶಿನ ಕುಂಕುಮ ಹೊತ್ತ ಬಾವುಟ. ಆ ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ. ಇನ್ನು ಈ ಸ್ವಂತ ಹೆಣ್ಣನ್ನ ಮುಟ್ಟಿದ್ರೆ ಬಿಡ್ತೀವ? ಮುಟ್ಟಿದ ಕೈಗಳನ್ನ ಇಂಚಿಂಚಾಗಿ ಕತ್ತರಿಸಿ ಹಾಕಿಬಿಡ್ತೀನಿ. ಬರೋ ಗಂಡಸಾಗಿ ಮುಂದಕ್ಕೆ. ನಿನ್ನ ಕನ್ನಡದ ನುಡಿಯನ್ನು ಇನ್ನೊಂದು ಸಾರಿ ನೋಡ್ಕೊಳ್ತಾ ಇದ್ದೀನಿ. ಲೇ ಬಲರಾಮ, ನಿನ್ನ ಕನ್ನಡ ನುಡಿಯನ್ನು ಇನ್ನೊಂದು ಸಾರಿ ನೋಡ್ಕೊಂಡು ಆಮೇಲೆ ತೋರಿಸ್ತೀನಿ ನಾನು ಯಾರೆಂದು. ಬರ್ತೀನಿ ಮಗನ. ನನ್ನ ಆಸೆಗಳ ತೌಸೆಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು. ರಘುಪತಿ ರಾಘವ ರಾಜಾರಾಮ್ ಪಾವನ ಸೀತಾರಾಮ್ ಅಪ್ಪ ಮಹಾತ್ಮ ಗಾಂಧಿ ರಾಮರಾಜ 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 ಅಂತ ಕನಸು ಕಾಣ್ತಾನೆ. ಕಣ್ಣು ಮುಚ್ಕೊಂಡ್ಬಿಟ್ಟೆ. ಕಣ್ ತೆರೆದು ನೋಡು ತಂದೆ, ನೀ ಕಂಡ ರಾಮರಾಜರಲ್ಲಿ ಎಂತೆಂತ ರಾವಣರು ಹುಟ್ಟಿ ಲಂಕೆ ಕಟ್ಟಿದ್ದಾರೆ ಅಂತ. ಅಮ್ಮ ಭಾರತ ಮಾತೆ, ಇಂಥ ಕಾಮಕರಿಗೆ ಜನ್ಮ ನೀಡದಿದ್ರೆ ನಿನಗೆ ಯಾರಮ್ಮ ಬಂಜೆ ಅಂತ ಇದ್ರು. ಇಂಥ ಕಾಮಕರನ್ನು ಹುಟ್ಟಿಸಿದ್ರು ಕೂಡ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ವೀರ ಒಣಕೆಯಂತೆ ಮತ್ತೆ ಜನ್ಮ ನೀಡು ಮಹಾತಾಯೆ. ಸಹಿತ ಏನಿದೆಲ್ಲ ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಉಳಿಸಿದ್ದೀರಿ. ನೀವೀಗ ನನ್ನ ಪಾಲಿನ ದೇವರು ಇದ್ದ ಹಾಗೆ. ಇದೇ ಸ್ಥಿತಿಯಲ್ಲಿ ನೀವು ನನ್ನ ಕಳಿಗೆ ತಾಳಿ ಕಟ್ಟಿ ನಿಮ್ಮ ಸತಿಯನ್ನು ಸ್ವೀಕರಿಸಿ ಎಂದು ನಿಮ್ಮ ಕಾಲಿಡಿದ ಬೇಡಿಕೆ. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ಹತ್ತಿರ ಬರ್ತಾ ಇದೆ. ನಿಮ್ಮಣ್ಣರನ್ನು ವಿಚಾರಿಸಿ ಆ ಕಾರ್ಯ ನಾನು ಮಾಡ್ತೀನಿ. ಅಲ್ಲಿವರೆಗೂ ಗಾಂಧಾರ ರೀತಿಯಲ್ಲಿ ನಿನ್ನನ್ನು ಸತಿಯಿಂದ ಸ್ವೀಕರಿಸುವೆ ಬಾ. ಹಾಗಾದ್ರೆ ಇಡೀ ಸಂತೋಷದ ಸಮಯದಲ್ಲಿ ನನ್ನ ಕೈ ಹಿಡಿದು ಮಧುರ ಗೀತೆಯನ್ನು ಹಾಡಬಾರ್ದಾ ನನ್ನ ರಾಜ? ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಹೊಡತಿ, ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಹೊಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಹೊಡತಿ, ಇರಿಸಿದಳು ಕುಲಂದ ಚಂದಲು, ಅಂತರಂಗ ತುಂಬಿಕೊಂಡ ಮಾತು ಚಂದಲು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಹೊಡತಿ. ಎಂದಿಗೂ ಸುಂದರ
ನೀರಿದ್ದವರಲ್ಲಿ ಎಲ್ಲವೂ ಸುಂದರ ನಿನ್ನ ಚಂದವೇ ನನ್ನ ಚಂದವೇ ಅಂತರಂಗ ತುಂಬಿಕೊಂಡ ಮಾತು ಚಂದವೇ ನಿನ್ನ ಚಂದವೇ ನನ್ನ ಚಂದವೇ ಅಂತರಂಗ ತುಂಬಿಕೊಂಡ ಮಾತು ಚಂದವೇ ನೂರಾರು ಜನ್ಮದ ಗೆಳತಿ ಸಿಂಗಾರ ಪ್ರೇಮಯ ಹೊರತಿ ಬೆಳಕಿನ ಬಿಸಿಲಲ್ಲಿ ಮಧುರವೇ ಸಂಭ್ರಮ ಅನುದಾನ ನೀನೇ ನಾ ಸಂಭ್ರಮ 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 ಲ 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 ಬಾ ಸಹಿತ ಮನೆಗೆ ಹೋಗೋಣ. ನನ್ನ ಆತ್ಮೀಯ ಸ್ನೇಹಿತರಾದ ಲಕ್ಷ್ಮಣ್ ಪಾಟೀಲ್